ಅವ್ವಕಳು ನಮ್ ಜೀವಕಳು ನಮ್ಮ ಅವ್ವಕಣು ನಮ್ ಜೀವಕಣು ದೈವಕಣು ನಮ್ ಗರ್ವಕಣು ಸಿದ್ಧಕಣು ಪ್ರಾಣ ಕೊಡುಗೆ ಇನ್ನೆಲ್ಲ ಚೆಲ್ಲ ನಾಟ ನುಡಿಗೆ. ಕರ್ನಾಟಕ ರಕ್ಷಣಾ ತಾಲೂಕು ಘಟಕಕ್ಕೆ ನಿನ್ನೆ ಹಲವಾರು ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಗಿದೆ. ಲಕ್ಷ್ಮಣ ಭೋವಿ ಇವರು ಒಂದು 50 ಜನ ಕಾರ್ಯಕರ್ತರೊಂದಿಗೆ ನಮ್ಮ ಸಂಘಟನೆಯನ್ನು ಸೇರಿದ್ದಾರೆ ಮತ್ತು ನಮ್ಮ ಸಂಘಟನೆಯನ್ನು ಬಲಪಡಿಸಿದ್ದಾರೆ. ಅವರಿಗೆ ತುಂಬಿದ ಧನ್ಯವಾದ ತಿಳಿಸುತ್ತಾ ಹಾಗೆಯೇ ಅವರನ್ನು ಜಿಲ್ಲಾ ಅಧ್ಯಕ್ಷರ ಆದೇಶದಂತೆ ಜಿಲ್ಲಾ ಕಾರ್ಯದರ್ಶಿಯನ್ನಾಗಿ ನೇಮಕ ಮಾಡಲಾಗಿದೆ. ಹಾಗೆ ಉಳಿದ ಎಲ್ಲ ಒಂದು ಕಾರ್ಯಕರ್ತರ ಜೊತೆ ಅವರು ನಮ್ಮ ಸಂಘಟನೆ ಸೇರ್ಪಡೆ ಆಗಿದ್ದಾರೆ. ಅವರಿಗೆ ಒಂದು ಹಲವು ಎಲ್ಲ ಬೆಂಬಲವನ್ನು ನೀಡುತ್ತಾ ನಮ್ಮ ಸಂಘಟನೆಗೆ ಸ್ವಾಗತ ಕೋರುತ್ತಾ ಮುಂದಿನ ದಿನಮಾನಗಳಲ್ಲಿ ಎಲ್ಲರ ಜೊತೆ ಸೇರಿ ಒಂದು ಸಂಘಟನೆಯನ್ನು ಬಲಪಡಿಸುವ ನಿಟ್ಟಿನಲ್ಲಿ ಎಲ್ಲರೂ ಕೈಜೋಡಿಸಿ ಒಂದು ಒಳ್ಳೆಯ ಮಹತ್ಕಾರ್ಯ ಮಾಡುತ್ತಿದ್ದೀವಿ. ನಮಸ್ಕಾರ. ಪ್ರಪ್ರಥಮವಾಗಿ ನಮ್ಮನ್ನು ಸೃಷ್ಟಿ ಮಾಡಿದಂಥ ಸೃಷ್ಟಿಕರ್ತನನ್ನು ಮನದಲ್ಲಿ ನೆನೆಯುತ್ತಾ ತಾಯಿ ಭುವನೇಶ್ವರಿಯ ಪಾದಗಳಿಗೆ ನಮಸ್ಕಾರ ಸಲ್ಲಿಸುತ್ತೇನೆ. ಆದ್ಮೇಲೆ ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರ ಆದೇಶದ ಮೇರೆಗೆ ಹಾಗೂ ಜಿಲ್ಲಾಧ್ಯಕ್ಷರಾದಂಥ ವಿನೋದ್ ರೆಡ್ಡಿ ಅವರ ಶಿಫಾರಸಿನ ಮೇರೆಗೆ ನಮ್ಮೆಲ್ಲರ ನಾಯಕರು ಹಾಗೂ ತಾಲೂಕು ಘಟಕ ಅಧ್ಯಕ್ಷರಾದಂಥ ಡಿಸ್ ಗಂಗಣ್ಣನವರ ನೇತೃತ್ವದಲ್ಲಿ ಅನೇಕ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಚಟುವಟಿಕೆಗಳನ್ನು ಮೆಚ್ಚಿ ಅನೇಕರು ನಮ್ಮ ಈ ಒಂದು ಸಂಘಟನೆಗೆ ನಿನ್ನೆ ಸೇರ್ಪಡೆಯಾಗಿದ್ದಾರೆ. ಅವರಿಗೆಲ್ಲ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತ ಬಯಸುತ್ತೇನೆ. ಅದೇ ರೀತಿಯಾಗಿ ಮುಂದಿನ ದಿನಮಾನಗಳಲ್ಲಿ ಈ ಒಂದು ಸಂಘಟನೆಯನ್ನು ಸೇರಿದಂತ ನಮ್ಮೆಲ್ಲರ ಮಿತ್ರರು ಹಾಗೂ ಹಿರಿಯರಾದಂಥ ಲಕ್ಷ್ಮಣ ಭೋವಿ ಅವರಿಗೆ ಜಿಲ್ಲಾ ಕಾರ್ಯದರ್ಶಿ ಸ್ಥಾನ ನೀಡಿದ್ದಕ್ಕೆ ನಮಗೆಲ್ಲ ಬಹಳ ಸಂತೋಷದ ವಿಷಯ. ಅದೇ ರೀತಿಯಾಗಿ ಅವರ ಬೆಂಬಲಿಗರು ಅವರ ಜೊತೆಯಲ್ಲಿ ಸೇರಿದಂತಹ ಅನೇಕ ಕಾರ್ಯಕರ್ತರನ್ನು ಗುರುತಿಸಿ ಅವರಿಗೆ ಮುಂದಿನ ದಿನಮಾನಗಳಲ್ಲಿ ಒಳ್ಳೆಯ ಸ್ಥಾನಮಾನವನ್ನು ರಾಜ್ಯಾಧ್ಯಕ್ಷರ ಆದೇಶದ ಮೇರೆಗೆ ಒಳ್ಳೆಯ ಸ್ಥಾನಮಾನಗಳನ್ನು ನೀಡುತ್ತೇವೆಂದು ಭರವಸೆ ನೀಡುತ್ತಾ ಕನ್ನಡ ಜಲ ನೆಲ ಭಾಷೆ ಹಾಗೂ ಸ್ಥಳೀಯ ಸಮಸ್ಯೆಗಳಿಗೆ ಕರ್ನಾಟಕ ರಕ್ಷಣಾ ವೇದಿಕೆ ಸದಾ ಸ್ಪಂದನೆ ನೀಡುತ್ತದೆ. ಏನು ಯಾವುದೇ ಹೋರಾಟಗಳನ್ನು ಮಾಡಲಿ ಕಾನೂನಿನ ಚೌಕಟ್ಟುಗಳಿಗೆ ಮಾಡಬೇಕೆಂದು ಒಂದು ನನ್ನ ಅನಿಸಿಕೆ. ಈ ಒಂದು ತತ್ವ ಸಿದ್ಧಾಂತಗಳನ್ನು ತಾವು ಮನದಲ್ಲಿ ಇಟ್ಟುಕೊಂಡು ಕರ್ನಾಟಕ ರಕ್ಷಣಾ ವೇದಿಕೆಯ ಹೆಸರನ್ನು ಕರ್ನಾಟಕದ ಮೂಲೆ ಮೂಲೆಗಳಲ್ಲಿ ರಾಷ್ಟ್ರದಲ್ಲಿ ಬೆಳಗಿಸಲಿ. ಕನ್ನಡ ಬಾವುಟ ಎಲ್ಲ ಕಡೆ ಹಾರಲಿ ಎಂದು ಹಾರಿಸುತ್ತಾ ನನ್ನ ಎರಡು ಮಾತನ್ನು ಮುಗಿಸಿ